ತುಂಬಾ ಹಾರಿಬಲ್ ಇತ್ತು ಅದಾದ್ಮೇಲೆ ಆ ಪೋಲ್ಯಾಂಡ್ ಬಾರ್ಡರ್ ರೀಚ್ ಆದ್ಮೇಲೆ ನಮಗೆ ಶ್ರೀ ರವಿಶಂಕರ್ ಗುರುಜಿ ಅವರ ಆಶ್ರಮದಲ್ಲಿ ನಮಗೆ ಆರ್ಟ್ ಆಫ್ ಲಿವಿಂಗ್ ಅನ್ನೋ ಆಶ್ರಮದಲ್ಲಿ ಆಶ್ರಯ ಕೊಟ್ಟಿದ್ರು ಅದಾದ್ಮೇಲೆ ನಿನ್ನೆ ಡೆಲ್ಲಿ ತಲುಪಿದ್ರು ಇವತ್ತು ಬೆಂಗಳೂರಿಗೆ ಬಂದ್ವಿ ಅಲ್ಲಿ ನಿಮಗೆ ಎಂಬಸಿಯಲ್ಲಿ ಅಧಿಕಾರಿಗಳಾಗಿರ್ಬೋದು ಅಂದ್ರೆ ಇಂಡಿಯನ್ ಎಂಬಸಿ ಅಧಿಕಾರಿಗಳು ಸಪೋರ್ಟ್ ಯಾವ ರೀತಿ ಇತ್ತು ನಮ್ಮ ಸರ್ಕಾರದ ಅಧಿಕಾರಿಗಳಿಂದ ಅಂತ ಒಳಗಡೆ ಅಂದ್ರೆ ಉಕ್ರೇನ್ ಒಳಗಡೆ ಇತ್ತ ಅಥವಾ ಬಾರ್ಡರ್ ಆದ್ಮೇಲೆ ಸಪೋರ್ಟ್ ಮಾಡಿದ್ರ ಯಾವ ರೀತಿ ಸಪೋರ್ಟ್ ಮಾಡಿದ್ದಾರೆ ನಮಗೆ ಯುಕ್ರೇನ್ ಒಳಗಡೆ ಯಾವುದೇ ತರಹದ ಎಂಬಸಿಯಿಂದ ಸಪೋರ್ಟ್ ಇರಲಿಲ್ಲ ಎಲ್ಲ ಬಾರ್ಡರ್ ಆದ್ಮೇಲೆ ಸಪೋರ್ಟ್ ಇತ್ತು ಮತ್ತೆ ನಮ್ಮನ್ನ ಪೋಲ್ಯಾಂಡ್ ಬಾರ್ಡರ್ ಇಂದ ನಮ್ಮನ್ನ ರವಿಶಂಕರ್ ಗುರುಜಿ ಅವರ ಆಶ್ರಮಕ್ಕೆ ಕರ್ಕೊಂಡು ಹೋಗುವಾಗ ಪೋಲ್ಯಾಂಡ್ ಸರ್ಕಾರದಿಂದ ತುಂಬಾ ಹೈ ಸೆಕ್ಯೂರಿಟಿ ಇತ್ತು ನಮಗೆ ಸೊ ಅಲ್ಲಿ ಬಾರ್ಡರ್ ಆದ್ಮೇಲೆ ನಮಗೆ ಎಂಬಸಿಯಿಂದ ಸಪೋರ್ಟ್ ಇತ್ತು ಮೇಡಮ್ ಈಗ ಸಾಕಷ್ಟು ವಿಡಿಯೋಸ್ಗಳು ಕೂಡ ವೈರಲ್ ಆಗ್ತಾ ಇತ್ತು ಜೊತೆಗೆ ಅಲ್ಲಿ ಏನ್ ನಡೀತಾ ಇತ್ತು ಎಕ್ಸಾಕ್ಟ್ ಸಿಚುಯೇಷನ್ ಎಕ್ಸಾಕ್ಟ್ ಪಿಕ್ಚರ್ ಕೂಡ ಗೊತ್ತಾಗ್ತಿರಲಿಲ್ಲ ಯಾವ ರೀತಿ ಇತ್ತು ಅಲ್ಲಿ ಆ ಬಾಂಬ್ ಬ್ಲಾಸ್ಟ್ ಆಗುವಂತ ಸಂದರ್ಭದಲ್ಲಿ ಮಿಸೈಲ್ಸ್ ಬೀಳ್ತಾ ಇತ್ತು ಅಂತ ಹೇಳ್ತಾ ಇದ್ರು ಹಾಗಾಗಿ ಅಲ್ಲಿ ಯಾವ ರೀತಿ ಇತ್ತು ಗ್ರೌಂಡ್ ಲೆವೆಲ್ ಅಲ್ಲಿ ನೀವು ನೋಡಿದ ಹಾಗೆ ಅಂತ ಸರ್ ಸಿಚುಯೇಷನ್ ತುಂಬಾ ವರ್ಸ್ಟ್ ದಿನದಿಂದ ದಿನ ಸಿಚುಯೇಷನ್ ತುಂಬಾ ವರ್ಸ್ಟ್ ಆಗ್ತಿತ್ತು ಯಾಕಂದ್ರೆ ನಮ್ಮ ಕಣ್ಮುಂದೆನೆ ನಾವು ಬಾಂಬ್ ಬ್ಲಾಸ್ಟ್ ಆಗೋದು ನೋಡಿದೀವಿ ಫೈರಿಂಗ್ ಆಗೋದು ನೋಡಿದೀವಿ ಮಿಸೈಲ್ಸ್ ಎಕ್ಸ್ಪ್ಲೋಷನ್ ಆಗೋದು ನೋಡಿದೀವಿ ಮತ್ತೆ ನಾವು ಮೆಟ್ರೋ ಬಂಕರ್ಸ್ ಒಳಗಡೆ ಇದ್ರೂ ಮೇಲೆ ನಮಗೆ ತುಂಬಾ ಬಾಂಬ್ ಸೌಂಡ್ ಕೇಳಿಸ್ತಿತ್ತು ಫೈರಿಂಗ್ ಕೇಳಿಸ್ತಿತ್ತು ನಮ್ಗೆ ಈಗಲೂ ಯಾವ್ದಾದ್ರು ಒಂದು ಸ್ವಲ್ಪ ವಿಯರ್ಡ್ ನಾಯ್ಸ್ ಬಂದ್ರು ನಮ್ಗೆ ಅದು ಬಾಂಬ್ ಸೌಂಡ್ ತರನೇ ಕೇಳಿಸ್ತಿದೆ ಸೊ ಇನ್ನ ಮೆಂಟಲ್ ಪೀಸ್ ತುಂಬಾ ಟೈಮ್ ತಗೊಳುತ್ತೆ ನಮಗೆ ಲಾಸ್ಟ್ ವರ್ಡ್ ಏನ್ ಹೇಳೋಕೆ ಇಷ್ಟಪಡ್ತೀರಾ ಈಗ ಸೇಫ್ ಆಗಿ ಬಂದಿದ್ದೀರಾ ಈಗ ಏನ್ ಹೇಳೋಕೆ ಇಷ್ಟಪಡ್ತೀರಾ ಗವರ್ನಮೆಂಟ್ಗೆ ಥ್ಯಾಂಕ್ ಯು ಮತ್ತೆ ಅಲ್ಲಿರೋ ಇನ್ನ ವಿದ್ಯಾರ್ಥಿಗಳು ಯಾರ್ಯಾರಿದ್ದಾರೋ ಅವ್ರನ್ನೆಲ್ಲ ಬೇಗ ಕರೆಸ್ಕೋಬೇಕು ಅಂತ ಕೇಳ್ಕೊತೀನಿ ಇದಿಷ್ಟು ಕೋಲಾರ ಮೂಲದ ವಿದ್ಯಾರ್ಥಿನಿ ಅವರ ಮಾತು ಅಂದ್ರೆ ಎಲ್ಲ ಒಂದ್ ಕಡೆ ನಾವು ಯುಕ್ರೇನ್ ನಿಂದ ಬಂದ್ರು ಕೂಡ ಎಲ್ಲ ಒಂದ್ ಕಡೆ ಆ ಒಂದು ಹ್ಯಾಂಗ್ ಓವರ್ ನಲ್ಲಿ ಇದೀವಿ ಅನ್ನೋ ಮಾತನ್ನ ಹೇಳ್ತಾ ಇದಾರೆ ಜೊತೆಗೆ ಈಗಾಗಲೇ ಪೋಷಕರು ಕೂಡ ಅವರ ಮುಖವನ್ನ ನೋಡಿ ಒಂದು ಎಲ್ಲ ಒಂದ್ ಕಡೆ ಬಹಳಷ್ಟು ದಿನಗಳ ನಂತರ ಅವ್ರ ಮುಖದಲ್ಲೂ ಕೂಡ ನಗು ಕಾಣ್ತಾ ಇರುವಂತದ್ದು ಕ್ಯಾಮ್ರಾ ಪರ್ಸನ್ ಚಂದ್ರೇಶ್ ಜೊತೆ ಸಂದೇಶ್ ನ್ಯೂಸ್ ಫಾಸ್ಟ್ ಬೆಂಗಳೂರು ನ್ಯೂಸ್ ಫಸ್ಟ್ ಪ್ರತಿಕ್ಷಣ